ಸರ್ ನಿಮ್ಮ ಮೇಲ್ ಬಂದಿರುವಂತ ಆರೋಪಗಳಿಗೆ ಸಂಬಂಧಪಟ್ಟಂಗೆ ಏನ್ ಹೇಳ್ತೀರ ಸರ್ ಮೊದಲಿಗೆ? ಆರೋಪ ನಿರಾಧಾರ ನಿರಾಧಾರ ಸರ್. ಈಗ ಕೆ ಎಸ್ ಡಿ ಎಲ್ ಸಂಬಂಧಪಟ್ಟಂಗೆ ಸಾಕಷ್ಟು ಈ ಟೆಂಡರ್ ಅಪ್ರೂವಲ್ ಗೆ ಸಂಬಂಧಪಟ್ಟಂತೆ ನೀವು ಡೀಲ್ ಗಳು ನಡೆದಿದೆ, ಜೊತೆಗೆ ಮಗನ್ ಮುಖಾಂತರ ಮಾಡಿದ್ದಾರೆ ಅನ್ನೋದು ಆರೋಪ ಇದೆ. ಅದು ಸತ್ಯಕ್ಕೆ ದೂರವಾದಂತ ವಿಚಾರ, ಸತ್ಯಕ್ಕೆ ದೂರವಾದಂತ ವಿಚಾರ. ನಮಗೂ ಅದಕ್ಕೂ ಇದು ಸಂಬಂಧ ಬರದೇ ಇಲ್ಲ. ನಲವತ್ತು ಲಕ್ಷ ಸಿಕ್ಕಿರೋದು ಅದು ಯಾವುದು ಅನ್ನೋದು ನನಗೆ ಇನ್ನೂ ಸ್ಪಷ್ಟವಾಗಿ ಗೊತ್ತಾಗಿಲ್ಲ. ನನಗೆ ಗೊತ್ತಾದ್ಮೇಲೇನು, ಯಾಕೆಂದ್ರೆ ನಾನು ಊರಿನಲ್ಲೇ ಇದ್ದೀನಿ, ಅವತ್ತಿಂದನು ನಾನು ಅವತ್ತು ಟಿ ವಿ ನೋಡ್ಕೊಂಡು ಊರಲ್ಲೇ ಇದ್ದೀನಿ. ಅದು ಬಿಟ್ಟರೆ ನನಗೆ ಬಾಕಿ ಏನೂ ಗೊತ್ತಿಲ್ಲ. ನನಗೆ ಏನು ಇನ್ನೂ ಮಾಹಿತಿ ಬಂದಿಲ್ಲ. ನಾನು ನನ್ನ ಒಂದು ರೀತಿಯಲ್ಲಿ ನನಗೆ ಆರೋಪ ಇದ್ದಿದ್ರಿಂದ ನನ್ನ ಮನೆಯಲ್ಲಿ ಎಲ್ಲ ನಾನು ಸ್ವಿಚ್ ಆಫ್ ಮಾಡ್ಕೊಂಡು ನನ್ನ ಮನೆಯಲ್ಲಿದ್ದೆ. ನಾನು ಜನ ಯಾರು ಸಂಪರ್ಕಕ್ಕೆ ಬಂದಿರಲಿಲ್ಲ. ಟಿ ವಿನಲ್ಲಿ ಬೇಲ್ ಸಿಕ್ತು ಅಂತ ನೋಡಿ ನಾನು ಹೊರಗಡೆ ಬಂದೆ. ನಮ್ಮೆಲ್ಲ ಮಾಧ್ಯಮ ಮಿತ್ರರು ತಾವೆಲ್ಲ ಬಂದಿದ್ದೀರಿ, ಅವ್ರಿಗೆ ಟೀ ಕುಡಿಸಿದ್ವಿ. ಮಾಧ್ಯಮ ಮಿತ್ರರು ತಾವೆಲ್ಲ ಬಂದ್ರೆ ಈಗ ನಿಮ್ಮ ಜೊತೆ ಮಾತಾಡ್ತಾರೆ ಸರ್. ಈಗ ದೂರುದಾರ ಶ್ರೇಯಸ್ ಇದ್ದಾರೆ, ಶ್ರೇಯಸ್ ಅಂತ ಒಬ್ರು ಕಂಪ್ಲೇಂಟ್ ಕೊಟ್ಟಿರೋರು ಇದ್ದಾರಲ್ಲ, ಅವ್ರು ನಿಮಗೆ ಈ ಹಿಂದೆ ಏನಾದರೂ ಪರಿಚಯ ಇದ್ರ ಅಥವಾ ಮಾತನಾಡಿದ್ರ? ಒಂದು ನಿಮಿಷ, ಈ ದೇವರ ಸಾಕ್ಷಿಯಾಗಿ ನನ್ನ ಜನ ನನ್ನ ದೇವರಿದ್ದಂಗೆ ಅವರ ಸಾಕ್ಷಿಯಾಗಿ ಹೇಳಿದ್ರೆ ಅವರ ಹೆಸರನ್ನು ಇವತ್ತೇ ನಾನು ಕೇಳ್ತಾನೆ ಬಾಯಿ. ಅವ್ನು ಯಾರು ದೂರುದಾರ ಕೊಟ್ಟಿದ್ದಾನೆ ಅಂತ ಹೇಳಿ ಬಸವರಾಜ್ ಯಾರ್ದೋ ಒಬ್ಬರು ಹೆಸರು ಹೇಳಿದ್ರು, ಅವ್ರು ಯಾರನ್ನೂ ನಾನು ನೋಡಿಲ್ಲ, ಅವ್ರ ಜೊತೆ ನಾನು ಮಾತಾಡಿದ್ದೆ. ಸರ್ ಈಗ ಮತ್ತೆ ಕಂಪ್ಲೇಂಟ್ ಕೊಡ್ಬೇಕಾದ್ರೆ ಒಂದು ಆಡಿಯೋ ಕ್ಲಿಪ್ಪಿಂಗ್ ಕೂಡ ಕೊಟ್ಟಿದ್ದಾರೆ ಸರ್. ಆಡಿಯೋ ಕ್ಲಿಪ್ಪಿಂಗ್, ಆ ಆಡಿಯೋ ಕ್ಲಿಪ್ ಅಲ್ಲಿ ಪ್ರಶಾಂತ್ ಅವರು ಮಾತಾಡಿರುವಂತ ಆಡಿಯೋ ಕ್ಲಿಪ್ಪಿಂಗ್ ಇದೆ. ಅದರಲ್ಲಿ ಈ ಒಂದು 30% ಏನೋ ಕಮಿಷನ್ ಬಗ್ಗೆ ಮಾತನಾಡುವಂತ ಆಡಿಯೋ ಇದೆ ಅಂತ ಹೇಳಿ ಏನು ಮಾಹಿತಿ ಇಲ್ಲ. ನೀವು ಹಿಂದೆನೂ ಅವ್ರನ್ನ ಭೇಟಿ ಆಗಿಲ್ಲ? ನಾನು ಭೇಟಿ ಆಗಿದ್ರೆ ನಾನು ನೀವು ಕೂಡ ಶಿಕ್ಷೆ ಗುರಿಯಾಗ. ಗೊತ್ತಿಲ್ರಿ ನನಗೆ ಯಾವ್ದು, ಅವ್ರು ಪೊಲೀಸ್ನವ್ರನ್ನೇ ಕೇಳ್ಬೇಕು. ಯಾಕೆಂದ್ರೆ ಲೋಕಾಯುಕ್ತರು ಅವ್ರದ್ದು ಅವ್ರದೇ ಆದ ರೀತಿಯಲ್ಲಿ ತನಿಖೆ ಮಾಡ್ತಾರೆ, ಅವ್ರನ್ನೇ ಕೇಳ್ಬೇಕು. ಯಾಕೆಂದ್ರೆ ನಾವು ಲೋಕಾಯುಕ್ತದ ಬಗ್ಗೆ ನಮ್ಗೆ ಅಪಾರವಾದ ಗೌರವ ಇದೆ. ಆ ಸಂಸ್ಥೆ ಭಾಳ ಚೆನ್ನಾಗಿ ಕೆಲಸ ಮಾಡ್ತಾ ಇದೆ, ಭ್ರಷ್ಟಾಚಾರವನ್ನು ತೊಡೆದಾಕ್ಬೇಕು ಅಂತ ಕೆಲಸ ಮಾಡ್ತಾ ಇದೆ. ಅದಕ್ಕೆ ಗೌರವ ಕೊಡ್ಬೇಕಾದ ನಮ್ಮ ಧರ್ಮ. ಅವರು ಕೇಳೋ ಉತ್ತರ ನಾನು ಉತ್ತರ ಕೊಡ್ತೇನೆ.